ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ದೀಪಾ ರಾಣಿಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸಿಂದ ಲವ್, ಲೈಟ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್. ನಾನು ನಿಮಗೆ ಈಗಾಗಲೇ ಗೊರಕೆ ಹೊಡೆಯೋದ್ರ ಬಗ್ಗೆ ಒಂದು ಮುದ್ರೆನ ಹೇಳ್ಕೊಟ್ಟಿದ್ದೀನಿ. ಆ ಮುದ್ರೆ ಜೊತೆನಲ್ಲಿ ಇನ್ನೇನನ್ನ ಮಾಡ್ಬೋದು ನಾವು ಗೊರಕೆಯಿಂದ ಖಂಡಿತ ನಿವಾರಣೆ ಪಡಿಬೇಕು ಅಂತಂದ್ರೆ, ನಿಮಗೆ ಗೊತ್ತಿರೋ ಉತ್ತರ ನೀವು ಹೇಳಿ, ನನ್ನ ಉತ್ತರ ಸಂಜೆ ನಾನು ನಿಮಗೆ ಹೇಳ್ತೀನಿ. ಅದರ ಜೊತೆನಲ್ಲೂ ಇದು ಮಾಡ್ಬೋದು ಅಂತ ಅನ್ಕೊಳ್ಳಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಮೀ. ನಾನು ನಿಮ್ಮ ಡಾಕ್ಟರ್ ದೀಪಾ ರಾಣಿಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸ್ ಇಂದ ಲವ್, ಲೈಟ್ ಅಂಡ್ ಗ್ರ್ಯಾಟಿಟ್ಯೂಡ್.